ಹಲೋ ಎಲ್ರಿಗೂ, ವೆಲ್ಕಮ್ ಟು ಅವರ್ ಶಾರ್ಟ್ ವಿಡಿಯೋ. ಈ ವೀಕೆಂಡ್ ನಾವು ನಮ್ಮ ಮನೆಯಿಂದ 20 ಮಿನಿಟ್ಸ್ ದೂರ ಇರೋ ಒಂದು ಪುಟ್ಟ ಗೋಟ್ ಫಾರ್ಮ್ಗೆ ವಿಸಿಟ್ ಮಾಡಿದ್ವಿ. ನಮ್ಮ ಪುಟಾಣಿ ಹೇಗೆ ರಿಯಾಕ್ಟ್ ಮಾಡ್ತಾಳೆ ಅಂತ ನೋಡೋಣ ಅಂತ. ನಾವಿರೋ ಪ್ಲೇಸಲ್ಲಿ ಯಾವಾಗಲೂ ಮಳೆ ಬರ್ತಾ ಇರುತ್ತೆ. ಮಲೆನಾಡು ಹೇಗೋ ಇಲ್ಲೂ ಹಾಗೆ. ತುಂಬ ಚೆನ್ನಾಗಿರುತ್ತೆ ಡ್ರೈವ್. ಹಚ್ಚ ಹಸಿರು, ಸೂಪರ್ಬ್ ಅಲ್ವಾ? ನಾವು ಗೋಟ್ ಫಾರ್ಮ್ ವಿಸಿಟ್ ಮಾಡಿದ ತಕ್ಷಣ ಅಲ್ಲಿರೋ ಕುರಿಮರಿಗಳೆಲ್ಲ ನಮ್ಮನ್ನು ವೆಲ್ಕಮ್ ಮಾಡಿದ ತರ ಇತ್ತು. ನೋಡಿ ಎಷ್ಟು ಮುದ್ದಾಗಿವೆ ಅಲ್ವಾ ಕುರಿಮರಿಗಳು. ಇದಂತೂ ತುಂಬಾ ಕ್ಯೂಟ್ ಆಗಿತ್ತು. ನನ್ನ ಮಗಳು ತುಂಬಾ ಕ್ಯೂರಿಯಸ್ ಆಗಿ ಎಲ್ಲದನ್ನು ಗಮನಿಸ್ತಾ ಇದ್ಲು. ಅವಳಿಗೆ ಇದು ಒಂದು ಹೊಸ ಎಕ್ಸ್ಪೀರಿಯನ್ಸ್. ಕೋಳಿ, ಬಾತುಕೋಳಿ ಎಲ್ಲ ಇತ್ತು. ಇಲ್ಲಿ ನೋಡಿ, ನಮಗೂ ರಿಫ್ರೆಶಿಂಗ್ ಆಗಿತ್ತು. ಹೇಗಿವೆ ಅಮೆರಿಕಾದ ಕುರಿಮರಿಗಳು? ಸರಿ, ಹಾಗಿದ್ರೆ ನೆಕ್ಸ್ಟ್ ವೀಕೆಂಡ್ ಅಲ್ಲಿ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್.